ಸೊ ಗಾಯ್ಸ್, ಈಗ ಐಲ್ಯಾಂಡ್ಗೆ ಹೋಗಿ ಟಿಕೆಟ್ ತಗೋತಾ ಇದ್ದೀವಿ. ಇಲ್ಲಿ 400 ರುಪೀಸ್, ಅಲ್ಲಿ ಗೌರ್ಮೆಂಟ್ಗೆ ಹೋಗೋದ 300 ರುಪೀಸ್, ಬಟ್ ಟೈಮ್ ತಗೊಂತದೆ. ಸೊ ಅದಕ್ಕೆ ಇದರಲ್ಲೇ ಹೋಗೋಣ. ಓಕೆ, ಮಲ್ಪೆ ಬೀಚಿಂದ ಸೆಂಟ್ ಮೇರಿ ಐಲ್ಯಾಂಡ್ಗೆ ಟಿಕೆಟ್ ಪ್ರೈಸ್ 200 ಬೋಟ್ ಪ್ರೈಸ್. ಸೊ ನಮ್ಮ ಬೋಟ್ ರೆಡಿ ಆಗಿದೆ, ಇದೆ ನಮ್ಮ ಬೋಟ್, ಇದರಲ್ಲಿ ಈಗ ಹತ್ತದು. ಓ, ಸೆಟ್ ಮಾಡ್ತಾ ಇದಾರೆ. ಓ, ಮಲ್ ನೀರು ಬಂದ್ಬಿಡ್ತ, ನೀರು ಬಂದ್ಬಿಡ್ತು. ಹೋಗೋಣ ಮಲ್ಲಕ್ಕೆ. ಈಗ ಒಳಗಡೆ ಹೋಗೋಣ. ಸೊ ಈಗ ಹೊರಡಕ್ಕೆ ಸ್ಟಾರ್ಟ್ ಆಗಿದೆ. ಜಾಕೆಟ್ ಎಲ್ಲ ಹಾಕೊಬೇಕು, ಜಾಕೆಟ್ ಕೊಟ್ಟಿದ ತಕ್ಷಣ ವೇಟ್ ಮಾಡ್ತಾ. ಸೊ ಆನ್ ದ ವೇ ಐಲ್ಯಾಂಡ್ಗೆ. ಆಲ್ಮೋಸ್ಟ್ ನಿಯರ್ ಹತ್ರ ಇದೆ, ಇನ್ನೊಂದು ಸ್ವಲ್ಪ ನಿಯರ್ ಇದೆ. ಸೊ ಸ್ಟ್ರೈಟ್ ಆಗಿ ಒಂದು 1 ಕಿಲೋಮೀಟರ್ ಇರೋದು ಅಷ್ಟೇ. ಬಂದೇ ಬಿಟ್ಟು
ಸೊ ಅಲ್ಲಿ ಕಾಣ್ತದಲ್ಲ ತೆಂಗಿನ ಮರ, ಅದೇ ಐಲ್ಯಾಂಡ್. ನಲ್ಲ ಹೋಗ್ಬಿಟ್ಟು ಇಲ್ಲೇನಾ ಒಂಥರ ಚೆನ್ನಾಗಿದೆ ಫೀಲ್. ಅಲ್ಲೆಲ್ಲ ಕಲ್ಲುಗಳೆಲ್ಲ ಕಾಣಿಸ್ತದೆ ಬಂಡೆ. ಸೊ ಇದೆ ಈ ಕಡೆನೇ ಇರೋದು ಐಲ್ಯಾಂಡ್. ಇದು ಎಲ್ಲೋಗಿ ನಿಂತತ್ತೆ ಗೊತ್ತಿಲ್ಲ, ಎಲ್ಲಿ ಸ್ಟಾಪ್ ಮಾಡಿದಾರೆ ಗೊತ್ತಿಲ್ಲ, ನೋಡೋಣ. ನಾನು ಇದೇ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೆ ಐಲ್ಯಾಂಡ್ಗೆ. ಹತ್ರ ಬಂದಾಯ್ತು, ಸ್ವಲ್ಪ ದರ ಇದೆ ಅಷ್ಟೇ ನೋಡಿ. ಅಲ್ಲಿ ತೆಂಗಿನ ಮರ ಕಾಣಿಸೋದಲ್ಲ, ಅದೇ ಐಲ್ಯಾಂಡ್. ಸಕ್ಕದ ಕಾಣಿಸೋದು, ಸೂಪರ್ ಆಗಿದೆ, ನೋಡೋಣ. ಸೆಟ್ ಮಾಡ್ತಾ ಇದಾರೆ, ಪಾರ್ಕ್ ಮಾಡೋಣಕ್ಕೆ. ಬ್ಯಾಕ್ ಹೋಗ್ತಿದೆ, ಬ್ಯಾಕ್ ಗೇರ್ ಹಾಕಿದ್ದಾರೆ, ಇದಕ್ಕೂ ಬ್ಯಾಕ್ ಗೇರ್ ಇದೆ. ಇದರಲ್ಲಿ ಈ ಬೋಟಲ್ಲಿ ಒಂದು 25 ಮೆಂಬರ್ಸ್ ಆರಾಮಾಗಿ ಕುತ್ಕೊಬೋದು ಅಪ್ರಾಕ್ಸಿಮೆಂಟ್ಲಿ. ಸೊ ಇವಾಗ ಬ್ಯಾಕ್ ಸೈಡಿಂದ ಹೇಗೆ ಎತ್ಕೊಂಡ್ವಿ, ಬ್ಯಾಕ್ ಸೈಡಿಂದ ಸೇಮ್ ಅದೇ ಪೊಸಿಷನಲ್ಲಿ ಇಳಿಬೇಕು. ಸೊ ಈಗ ಒಳಗಡೆ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ ಏನೇನಿದೆ ಅಂದ್ಬಿಟ್ಟು. ಒಂದು ಬಿಡಿದ್ರೆ ಟ್ರೈ ಮಾಡೋಣ ಎಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಸೊ ಗಾಯ್ಸ್, ಫೈನಲಾಗಿ ಎಂಟ್ರಿ ಆಗಿದ್ದಾಯಿತು ಐಲ್ಯಾಂಡ್ಗೆ. ಇನ್ನು ಎಕ್ಸ್ಪ್ಲೋರ್ ಮಾಡೋಣ ಬೇಗ ಬೇಗ. ವೆಲ್ಕಮ್ ಟು ಸೆಂಟ್ ಮೇರಿ ಐಲ್ಯಾಂಡ್. ಸೊ ಶೂ ಎಲ್ಲ ನೆಂದೇ ಹೋಯ್ತು, ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಹಾಗೆ ಆಗುತ್ತೆ ಕಾಮನ್. ಇವಾಗ ಹೇಗೆ ಹೋಗ್ಬೇಕು, ಈ ಕಡೆಯಿಂದನೇ ಎಂಟ್ರಿ. ಸೊ ಬಿಸಿಲಿದೆ ಅಂದ್ಬಿಟ್ಟು ಎಲ್ಲರೂ ಕ್ಯಾಪ್ ತಂದ್ರೆ, ನಾನು ಮಾತ್ರ ಸ್ವಲ್ಪ ವೆರೈಟಿಯಾಗಿ ಹ್ಯಾಂಡ್ ಮೇಕಿಂಗ್ ಕ್ಯಾಪ್ ತಂದಿದ್ರಿ, ಅದು ತೋರಿಸಿ ನೋಡಿ. ಇದೆ ಹ್ಯಾಂಡ್ ಮೇಡಿಂಗ್ ಕ್ಯಾಪ್, ಓನ್ ಕ್ಯಾಪ್. ಇದು ಹಾಕೊಂಡ್ರೆ ಬಿಸಿಲಿಗೆ ಅಷ್ಟು ಗೊತ್ತಾಗಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ ಸ್ಟೈಲಿಶ್ ಆಗಿ. ಸೊ ಮುಂದೆ ಹೋಗೋಣ. ಇಲ್ಲಿ ಈಜುವುದನ್ನು ನಿಷೇಧಿಸಿದೆ. ಸೊ ಇಲ್ಲಿ ಸ್ವಿಮ್ಮಿಂಗ್ ಮಾಡ್ಬಿಡೋಣ ಅಂತ ಆಲ್ರೆಡಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಕ್ಲಿಯರ್ ಆಗಿ, ಯಾಕಂದ್ರೆ ಇಲ್ಲೆಲ್ಲ ಬಂಡೆಗಳೆಲ್ಲ ಇರ್ತದೆ, ಆ ಫೋರ್ಸ್ಗೆ ಬಂದ್ಬಿಟ್ಟು ತಲೆಗಿಲ್ಲೆಲ್ಲ ಟಚ್ ಆದರೆ ಅಷ್ಟೇ ಗೋವಿಂದ. ಇಲ್ಲಿ ನೋಡಿ ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ ವಾಟ್ರು. ಕ್ರಿಸ್ಟಲ್ ಕ್ಲಿಯರ್ ವಾಟರ್, ಕ್ರಿಸ್ಟಲ್ ಕ್ಲಿಯರ್ ವಾಟರ್ ನೋಡಿ. ಹಂಗೆ ಕೈ ಕಾಣಿಸುತ್ತೆ. ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಒಂಥರ ಜೋಶು. ಶೂಬರ್ ಹಾಕೊಂಡಿದ್ದೀನಿ, ಎಲ್ಲಾದ್ರು ಬಿಚ್ಚಿಕ್ ಬಿಟ್ರೆ ಬೆಸ್ಟು, ಇಲ್ಲಾಂದ್ರೆ ಜಾರ ಚಾನ್ಸಸ್ ಇರ್ತದೆ. ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಸ್ವಲ್ಪ ರಿಸ್ಕ್ ಮಾಡ್ಬೇಕಾಗತ್ತೆ ಒಂದ್ಸತಿ, ಈ ತರ ನೀರ್ ದಾಟ್ಕೊಂಡ್ಬರೋದು
ಮತ್ತೆ ಬಂಡೆ ಮೇಲೆ ಹತ್ತೋದು ಈ ತರ ಎಲ್ಲ ಮಾಡ್ಬೇಕಾಗುತ್ತೆ. ಸೊ ಹಾಗೆ ಬಿಸ್ನಂತ ಸಿಕ್ಕಾಪಟ್ಟು ಇದೆ, ಗ್ಲಾಸ್ ಹಾಕ್ಲೇಬೇಕು, ಕಣ್ಣಿಗೆ ಹೊಡಿತದ ಕಿರಣಗಳು. ಇಲ್ಲಂತೂ ಸಕ್ಕದಾಗಿದೆ, ಹೋಗ್ತೇವೆ ದೋಸೆನೆ ವಾಟರ್ ಬಂದಂಗೆ ಮಂಡೆಗೆಲ್ಲ ಹೊಡಿತದೆ. ಈ ಐಲ್ಯಾಂಡ್ ನೋಡ್ಬೇಕಂದ್ರೆ ಒನ್ ಡೇ ಟ್ರಿಪ್ ಮಾಡ್ಕೊಬೋದು, ಅದು ಹೇಗಂದ್ಬಿಟ್ಟು ಹೇಳ್ತೇನೆ. ಸೊ ನೀವು ಬ್ಯಾಂಗ್ಳೂರಿಂದ ಬಂದರೆ ಸಂಜೆ 6:30 ಟ್ರೈನ್ ಇಟ್ಕೊಂಡ್ರೆ ಮಾರ್ನಿಂಗ್ ಬಂದ್ಬಿಟ್ಟು ಇಲ್ಲಿ ರೀಚ್ ಆಗ್ತೀರಾ. ಸೊ ಮಾರ್ನಿಂಗು ಅಲ್ಲಿಂದ ಆಟೋ ಬಸ್ ಇಟ್ಕೊಂಡ್ಬಿಟ್ಟು ನಿಮಗೆ 1 hour ಜರ್ನಿ ಇರ್ತದೆ ಅಷ್ಟೇ. ಆ 1 hourಲ್ಲಿ ನೀವು ಇಲ್ಲಿ ಬಂದ್ಬಿಟ್ಟು ಒನ್ ಡೇ ಟ್ರಿಪ್ ಪ್ಲಾನ್ ಮಾಡ್ಕೊಂಡು ಹೋಗ್ಬೋದು, ಒನ್ ಡೇಯಲ್ಲಿ ಈ ಟ್ರಿಪ್ ಮುಗಿಸ್ಕೊಬೋದು. ನೋಡಿ ಹೇಗಿದೆ ಅಂದ್ಬಿಟ್ಟು ತೋರಿಸಿ ನೋಡಿ. ಇಲ್ಲೆಲ್ಲ ಬರ್ಬೇಕಂದ್ರೆ ಬೇಗ ಬೇಗ ಈ ಕಡೆ ಎಲ್ಲ ರೋಡ್ ನೋಡ್ಬಿಡ್ಬೇಕು, ಎಲ್ಲ ಕಡೆ ನೋಡ್ಬಿಡ್ಬೇಕು. ಸೊ ಅಲ್ಲಿ ಟ್ರೈ ಮಾಡ್ಬೋದು, ಬಟ್ ಬೇಡ ಹಾಗೆ ರಿಟರ್ನ್ ಆಗೋಣ. ಬ್ಯಾಕ್ ಇರೋದು 1 hour, ಇನ್ನು ಏನಿದೆ ಆ ಕಡೆನೂ ಹೋಗಿ ನೋಡೋಣ. ಸೊ ಈಗ ಅಲ್ಲಿ ಹೋಗೋಣ, ಅಲ್ಲಿಂದ ಹಾಗೆ ಟ್ರೈ ಮಾಡೋಣ, ಆದರೆ ಟ್ರೈ ಮಾಡೋಣ ಅಲ್ಲಿಂದ ಹಾಗೆ. ಈ ಐಲ್ಯಾಂಡ್ ಅಲ್ಲಿ 1 hour ಟೈಮ್ ಕೊಡ್ತಾರೆ, 1 hour ಒಳಗಡೆ ನಾವೆಲ್ಲ ಮುಗಿಸ್ಕೊಬೇಕು. ಸೊ ಯಾವ್ದು ಬಿಡ್ತೀರಾ ಇಲ್ಲ ನೋಡ್ಬೇಕು, ಅಂದ್ರೆ ಬೇಗ ಬೇಗ ನಾವು ಕವರ್ ಮಾಡ್ಬೇಕು ಅಷ್ಟೇ. ಈ ಸೆಂಟ್ ಮೇರಿಸ್ ಐಲ್ಯಾಂಡ್ ನ ಸೊ ನನ್ನ ಬ್ಯಾಕ್ ಸೈಡ್ ಈ ತರ ಇದೆ ವ್ಯೂ, ಫ್ರಂಟ್ ತೋರಿಸ್ತೀನಿ ನೋಡಿ. ಅಲ್ಲಿ ತೆಂಗಿನ ಮರ ಒಂದು 5-6 ಇದೆ. ಈ ಕಡೆ ಸುತ್ತಮುತ್ತ ಎಲ್ಲ ಸಮುದ್ರ, ಈ ಕಡೆ ಮಧ್ಯಕ್ಕೆ ಅಲ್ಲಿ ಹೋಗಿದ್ರೆ ಫುಲ್ಲು ಕ್ಲಿಯರಾಗಿ ಕ್ರಿಸ್ಟಲ್ ವಾಟರ್ ಸಿಗುತ್ತೆ. ಈ ಕಡೆ ಎಲ್ಲ ವ್ಯೂ ಅಂತೂ ಸಾಕದಾಗಿದೆ. ಇವಾಗ ಅಲ್ಲಿ ಟ್ರೈ ಮಾಡೋಣ ಅಲ್ಲಿ ಹೋಗೋಕ್ಕೆ, ಅಲ್ಲಿಂದ ಬೇಕಂದ್ರೆ ಆ ಕಡೆ ಹೋಗಬೇಕು. ಸ್ಲೋ ಬೇಗ ಬೇಗ ಹೋಗೋಣ. ಇಲ್ಲೆಲ್ಲ ಚಿಕ್ಕ ಮಕ್ಕಳೆಲ್ಲ ಆಡ್ತಾ ಇದ್ದಾರೆ ನೋಡಿ. ವಿಡಿಯೋ ಲೇರ ಸೊ ಸೆಂಟ್ ಮೇರಿ ಐಲ್ಯಾಂಡ್ ಎಕ್ಸ್ಪ್ಲೋರ್ ಮುಗೀತು, ಇನ್ನು ಬ್ಯಾಕ್ ಹೋಗ್ತಾ ಇದೀವಿ. ಸೊ ಬ್ಯಾಕ್ ಹೋಗ್ತಾ ಇದೀವಿ, ಅವಾಗಲೇ ಬಂದಿರೋ ಬೋಟ್ ಬೇರೆ, ಇವಾಗ ಹೋಗ್ತಾ ಇದ್ದಾರೆ ಬೋಟ್ ಕಲರ್ ಬೇರೆ. ಅವಾಗಲೇ ಬಂದಿದ್ದ ಬೋಟು ವೈಟ್ ಇತ್ತು, ಇವಾಗ ಇದು ಎಲ್ಲೋ.
ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ ವಿಸಿಟ್ ಆಯ್ತು ಈಗ.